ಕೆಂಗಣ್ಣಿನಿಂದ ಗುರಾಯಿಸಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವನ್ನು ಹೊರದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹೋಗಿದೆ. ಎತ್ತು ನಿನ್ನ ಗಾಡಿ ಎತ್ತಾಡ ಬೇಡಣ. ಓಡು ಪರಮೇಶ್ವರ ಕೊಟ್ಟ ನಿನ್ನ ಪಾರ್ಶ್ವಪದಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮತ ಅಂತ ಅವರನ್ನು ಕೊಂದೆ ಎಂದು ದೊಡ್ಡ ಅಹಂಕಾರದಿಂದ ಬರುವ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಾಸ್ತ್ರವನ್ನು ಭೇದಿಸಿ ರಣರಂಗದಲ್ಲಿ ಹೋರಾಡಿದ ಈ ವೀರ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ ಮುಂಡೆದೆ? ಯಾರು ತಿಳಿಯಲು ನಿನ್ನ ಭುಜಬಲದ ಪರಾಕ್ರಮ? ಸಮರದು ಆಚಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯು ಕಾಪಾಡು ಜಯವ ತಂದಿದ್ದ ಆಯುಧು ನಂದನ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ನಾ ಅಕ್ಷೇಣ ಬಲವು ಹರಮರನೆ ಹೋರಾಡಿ ಪಾಶುಪತಪಂ ಪಡೆದವರು. ಆಗಹದೊಡೆದು ನಾವು ಅಲಿಗನಂದಿಗ್ರಹಿಸೋ ವ್ಯಾಘ್ರನಿವನು ಉಗ್ರ ಪ್ರತಾಪಿ. ಉಗ್ರ ಪ್ರತಾಪಿ ಸಂಜೊಳಗೆದು ಹೊಸೆಯ ಲಂಕವನ್ನು ಸೆಳೆವಾಗ ಎಲ್ಲಿ ಅಡಗಿತೋ ಈ ನಿನ್ನ ಸೋಗ. ಲಂಕ ನೂರಂಗಳ ಕಟ್ಟಿ ನಟಿಸಿದ ಕಥೆ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿ ಕೊಟ್ಟ ಪ್ರಸ್ತಾವೀನು. ಗಂಡು ಗಲಿಗಳ ಗೆಲ್ಲು ಗುಂಡಿಗೆಯು ನಿನಗೆಲ್ಲು ಖಂಡಿಸದೆ ಉಳಿಸುವೆ ಹೋಗೋ ಹೋಗಲು ಶಿಖಂಡಿ. ಅಪ್ಪ ಅಡುವಾರ ಪರಮಾತ್ಮ ಹೇಳು. ಪದ ಪದ ಶಿಖಂಡಿಗಂದಡಿಗಳಿಗೆ ನುಡಿಯ ಬೇಡಲೋ ಮೂಢ. ಭಂಡರದ ಗುಂಡಿಗೆಯ ಖಂಡಿಸುತ್ತ ರಣಚಂಡಿ ಗೌತಣೀವ ಈಗ ಗಂಡು ಗಡಿಗಳ ಕಂಡ ಬುದ್ದಂಡ ಭೂಮಂಡಲದೊಳ ಖಂಡಿ ಪ್ರಚಂಡ. ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ಅಳವಾರು ಜನರು. ಹೂವು ಬಾಣಗಳ ಮಾಡುವೆ ಮಾನಭಂಗ. ಅದರಲ್ಲಿ ಬಾಧನಂಗನಲ್ಲಿ ಉಳಿದವರಿಲ್ಲ. ಅಪ್ಪರಿಸಿ ತಪ್ಪಿನಿಂದ ಭಯವಿಲ್ಲ. ಭಜಿಸಿ ಬರುತ್ತಿದೆ ನೋಡು ಅಡವರ ಮುಂದ. ಅಟ್ಟಗನಿಗೆ ಅಂದಕನು ಈ ಬಪ್ರುವಾಹನ.